ಇತ್ತು. ಹಾಯ್, ವೆಲ್ಕಮ್ ಟು ಮೈ ಚಾನಲ್ ಪ್ಲಮ್ಬಿಂಗ್ ಟೆಕ್ ಕನ್ನಡ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಕ್ಸೆಸ್ ಬಾತ್ರೂಮ್ ಆಕ್ಸೆಸರಿ ಫಿಟ್ಟಿಂಗ್ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಒಂದು ಫಿಟ್ಟಿಂಗ್ ಆಯಿತು. ನೋಡಿ, ಇದು ಫುಲ್ ಫಿನಿಶ್ ಆಗಿದೆ. ಟವಲ್ ರ್ಯಾಕು, ಹೆಲ್ತ್ ಫೈದರ್ ಸೆಟ್ಟು. ಇದು ಈ ಬಾತ್ರೂಮ್ಗೆ ಫಿಟ್ ಮಾಡೋಂಥದ್ದು. ಇಲ್ಲಿಗೆ ಹಾಕ್ಕೊಡ್ತೀನಿ ನೋಡಿ, ಇಲ್ಲಿಗೆ ಈ ಥರ ಬರ್ತದೆ. ಹಿಂಗೆ ಫಿಟ್ಟಿಂಗು ಮಾಡೋದನ್ನ ಸ್ಮಾಲ್
ಈಗ ಇದನ್ನ ಇಲ್ಲಿಗೆ ಫಿಟ್ಟಿಂಗ್ ಆಗಿ ತೋರಿಸ್ತೀನಿ. ಇಲ್ಲಿ ತಪ್ಪಿದ್ರೆ ಇಲ್ಲಿಗೆ ಹಾಕಲ್ಲ ಅಂತಿದ್ದೀನಿ. ಆ ಕಡೆ ಆ ಕಡೆ ಫಿಟ್ ಮಾಡಿಬಿಟ್ಟು ಫಿಟ್ಟಿಂಗ್ ಯಾವ ಥರ ನೋಡಿ ಫಿಟ್ ಮಾಡಿಕೊಡ್ತೀನಿ, ತೋರಿಸ್ತೀನಿ. ನಿಮಗೇನ 3D ಎಫೆಕ್ಟ್ ಥರ ಕಾಣ್ತಾಯಿದೆಯಾ ಇದು, ಕಮೆಂಟ್ ಮಾಡಿ ತಿಳಿಸಿ. 3D ಎಫೆಕ್ಟ್ ಜಾಲರಿ ಪೂರ್ತಿಯಾಗಿದೆ ಫಿಟ್ಟಿಂಗು. ಇದು ಕಂಪ್ಲೀಟ್ ಆಗಿದೆ ನೋಡಿ. ಇದು ಸಿಂಗಲ್ ಸೋಪದು ಫಸ್ಟ್ ತೋರಿಸಿದ್ದು, ಡಬಲ್ ಸೋಪದು. ಇದು ಫುಲ್ ಫಿನಿಷಿಂಗ್ ಆಗಿದೆ ಟವಲ್ ಹಾಕೋದು. ಈಗ ಒಂದು ಓನರ್ ಮನೆಯಿಂದ ಫಿಟ್ಟಿಂಗ್ ಬಿಚ್ಕೊಂಡು ಬಂದೆ ಶವರ್ದು. ಈಗ ಇಲ್ಲಿ ಫಿಟ್ ಮಾಡಿಕ್ಕೋಸ್ಕರ ನೋಡಿದ್ರು 10 inch ಅದು. ಇದರಲ್ಲಿ ಏನೊಂದು ಪ್ರಾಬ್ಲಮ್ ಅಂತ, ಈ ಹಾರ್ನ್ ಪೈಪಲ್ಲಿ ಫಿಟ್ಟಿಂಗ್ ಈ ಥರ ಹಾಕಿದ್ದಾರೆ ನೋಡಿದ್ದಾಳೆ. ಅದು ನೀರೇ ಪಾಸ್ ಆಗಲ್ಲ ಅಂತ ಕೊಟ್ಟಿದ್ದಾರೆ ನೋಡಿಲ್ಲ, ಮುಂಚೆ ಕೊಟ್ಟಿದ್ದು. ಈ ಥರದೆಲ್ಲ ನೀವು ತಳ ಟೈಮಲ್ಲಿ ಚೆಕ್ ಮಾಡ್ತಾಳೆ, ಈ ಥರದಿದ್ರೆ ತಗೊಳಕ್ಕೆ ಹೋಗಬೇಡಿ. ನೋಡಿ ಚಿಕ್ಕ ಬೋಲು 1/4 inch ಇಲ್ಲ ಅದು, ಅದಕ್ಕೆ ಬುಷ್ ಟೈಪ್ ಮಾಡಿಬಿಟ್ಟಾರೆ. ಅಲ್ಲಿ ಇಷ್ಟೇ ಹೋಲು, ಇದು ಮಾಮೂಲಿ ಬರೋದ್ರಲ್ಲಿ ಇಷ್ಟು ಇಷ್ಟಿರುತ್ತೆ. ಈಗ ಇದಕ್ಕೆ ರೆಡ್ಯೂಸರ್ ಮಾಡ್ಕೊಂಡು ಹಾಕಿರೋಂಥದ್ದು ನೋಡಿ. ಇದು ಇಲ್ಲಿಗೆ ಇದಕ್ಕೆ ಟೈಟ್ ಆಯ್ತದೆ, ಏನಿಲ್ಲ ಆ ಹೋಲಲ್ಲಿ. ಆ ಹೋಲ ಸಿಕ್ಕೋದು ಅದರಲ್ಲಿ ಫಿಟ್ಟಿಂಗ್ ಇನ್ನೂ ಸಿಕ್ಕೋದು. ಈ ಥರ ಟೈಟ್ ಮಾಡಾಕಿ ಅದರಲ್ಲಿ ಶವರ್ ಪಾಸ್ ಆಗಲ್ಲ ಸರಿ. ಇದು ಫಿಟ್ ಮಾಡಿಬಿಟ್ಟು ತೋರಿಸ್ತೀನಿ, ಇದು ವೇಸ್ಟ್ ಮಾಡಬಾರ್ದಂತಕ್ಕೋಸ್ಕರ ಆಗ್ತಾ ಇರೋದು. ಇದು ಫಿಟ್ಟಿಂಗ್ ಹಾಕ್ಬಿಟ್ಟು ವೀಡಿಯೋನ ಇದು ಮಾಡಿಕೊಡ್ತೀನಿ ನೋಡಿ. ಇದಕ್ಕೊಂದು ಹಾಕಕ್ಕೊಂದು ಪುಟಾಣೆ ಫ್ಯಾನ್ಸ್ ಕೊಟ್ಟ ಈ ಥರ ಡೆಕೋರ್ ಆಗಿ ಮಗಳದ ಒಳ್ಳೆದು. ಅದು ಯಾವ ಇಂಜಿನಿಯರಿಂಗ್ ಮಾಡೋನು, ಬಂಕ್ ಕ್ಲಾಸಸ್ ಇಂಜಿನಿಯರಿಂಗ್ ಮಾಡ್ತಾರಲ್ಲ, ಇದಕ್ಕೇನೆ ಹೇಳೋದು ಬಂಕ್ ಕ್ಲಾಸಸ್ ಇಂಜಿನಿಯರ್ ಮಾಡಿರೋಂಥದ್ದು ಫಿಟ್ಟಿಂಗ್. ಇದು ಬಹಳ ಚೆನ್ನಾಗಿ ಮಾಡೋಣ ಪುಣ್ಯಾತ್ಮ. ಓಕೆ ಫ್ರೆಂಡ್ಸ್, ಈಗ ನಾನು ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಫಿಟ್ಟಿಂಗ್ ಹಾಕೋ ವಿಡಿಯೋನ ಬೇರೆ ಮಾಡಿಬಿಟ್ಟು ಹಾಕ್ತೀನಿ. ಇದು ಲೆಂತಾಗಿ 10 minutes ಆಗಿದೆ, ಹಾಗಾಗಿ
ಫಿಟ್ಟಿಂಗ್ ಹಾಕ್ಕೊಟ್ಟು ನೋಡಿ ಎಷ್ಟು ಚಿಕ್ಕ ಹೋಲು. ಇದ್ರ ಬಗ್ಗೆ ನಾನು ಬೇರೆ ವಿಡಿಯೋ ಮಾಡಾಕ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಪ್ಲಮ್ಮಿಂಗ್ ಟೆಕ್ ಕನ್ನಡ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಿದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ ಲಾಂಕ್ ಮಾಡಿ. ಥ್ಯಾಂಕ್ ಯು.